हेलो फ्रेंड्स, वेलकम टू माय कुकिंग क्वीन कन्नड़ा। नानिवत्तु नेरे हप्पळवन्नु बहळ सुलभवागि हेगे मनेयल्लि माडबहुदु एन्नुवुदु तोरिस्तीनि। बन्नि इदक्के एनेनु सामग्रिगळु बेकु एन्नुवुदु तोरिस्तीनि। नोडि एष्टु हगुरवागि एण्णेयल्लि करियुत्ता इदे। इदु इदु हेच्चु एण्णे हीर्कोळ्ळोदिल्ल मत्तु टेस्टु बहळ चेन्नागि इदु इरुत्ते। ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಮಾಡೋದು ಅನ್ನೋದು। ಬನ್ನಿ ನಾನು ಏನೇನು ಬೇಕು ಅನ್ನೋದು ಹೇಳ್ತೀನಿ। ನೋಡಿ, ನಾನು 1/2 kg ದಪ್ಪ ಹಾಕಿ ತೆಗೆದುಕೊಂಡು ಇದನ್ನು ನೆನಲಿಕ್ಕೆ ಇಟ್ಟಿದ್ದೆ। ಬೆಳಗ್ಗೆ ಡೇ ಟೈಮ್ನಲ್ಲಿ ಇಟ್ಟಿದ್ದೆ, ರಾತ್ರಿ ಇದರಲ್ಲಿ ಇರೋದು ನೀರನ್ನು ತೆಗೆದು ಬೇರೆ ನೀರು ಹಾಕಿಟ್ಟಿದ್ದೆ। ಮತ್ತೆ ಎರಡನೇ ದಿನ ನೆಕ್ಸ್ಟ್ ಡೇ ನಾನು ಇದೇ ಪ್ರೋಸೆಸ್ ಮಾಡಿದೆ, ಅದರ ಮೇಲಿರೋದೆಲ್ಲ ನೀರು ಚೆಲ್ಲಿ ಬೇರೆ ನೀರು ಹಾಕಿಟ್ಟಿದ್ದೆ। ನೆಕ್ಸ್ಟ್ 3ನೇ ದಿನ ನಾನು ನೀರನ್ನು ತೆಗೆದಿಲ್ಲ, ಅದೇ ನೀರಲ್ಲಿ ಅದರಲ್ಲೇ ಬಿಟ್ಟು 3ನೇ ದಿನ ನಾನು ಇದಕ್ಕೆ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕಿ ನಾವು ದೋಸೆಗೆ ಹೇಗೆ ರುಬ್ಕೊಳ್ತೀವೋ ಆ ಥರ ರುಬ್ ಇಟ್ಕೊಳ್ಬೇಕು। ಅದರಲ್ಲಿ ನನಗೆ ಬೇಕಾಗಿರೋ ಸಾಮಗ್ರಿ ಏನು ಮಸಾಲೆ ಅಂದರೆ, 1 ಕಪ್ ಮೆಣಸು 1 ಸ್ಪೂನು, 1 ಸ್ಪೂನ್ ಜೀರಿಗೆ ತಗೊಂಡೆ, 1-2 ಸ್ಪೂನು ಉಪ್ಪು ಹಾಕ್ಕೊಂಡೆ। ಅದನ್ನು ನಾನು ಸಣ್ಣ ಜಾರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು। ಪೌಡ್ರ್ ಮಾಡಿಕೊಂಡು ಇಟ್ಕೊಂಡು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು। ನೋಡಿ, ಇದು ಚೆನ್ನಾಗಿ ನುಣ್ಣಗಾಗಿ ಮಾಡ್ಕೊಳ್ಬೇಕು ನಾವು। ನೋಡಿ, ಆ ಅಕ್ಕಿಯನ್ನು ನಾನು ಚೆನ್ನಾಗಿ ರುಬ್ಕೊಂಡು ಈ ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ। ಇದರಲ್ಲಿ ನಾನು ಆ ಜೀರಿಗೆ ಮತ್ತು ಕಪ್ಪು ಮೆಣಸು ಅನ್ನು ಚೆನ್ನಾಗಿ ರುಬ್ಕೊಂಡು ಪೌಡ್ರ್ ಮಾಡಿಕೊಂಡು ಇದರಲ್ಲಿ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ। ಇದರಲ್ಲಿ 1/4 ಸ್ಪೂನ್ ನಾನು ಬೇಕಿಂಗ್ ಸೋಡಾ ಇರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಸೋಡಾ। ನಾವು ಅಕ್ಕಿನಲ್ಲೇ ಹಾಕ್ಕೊಂಡು ರುಬ್ಕೊಂಡ್ರೆ ಇದು ಪೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ನಾನು ಬೇರೆ ರುಬ್ಕೊಂಡಿದ್ದೀನಿ। ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು। ನಾನು ರುಬ್ಬಿಟ್ಕೊಂಡಿರೋದು ಅಕ್ಕಿಯನ್ನು ನಾನು 3 ಕಲರ್ ಮಾಡೋಣ ಅಂತ ಬೇರೆ ಬೇರೆ ಬೌಲ್ನಲ್ಲಿ ತೆಗೆದು ಈ ಕಲರನ್ನು ನಾವು ಫುಡ್ ಕಲರ್ ಇರುತ್ತಲ್ಲ ಆ ಕಲರನ್ನು ನಾನು ಒಂದು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಇದು ಬೇರೆ ಬೇರೆ ನಾನು ಮಾಡ್ಕೊಂಡಿದ್ದೀನಿ। 1 ಸ್ವಲ್ಪ ಅಕ್ಕಿಯನ್ನು ವೈಟ್ ಇಟ್ಕೊಂಡಿದ್ದೀನಿ, ಬಾಕಿ 3 ಕಲರನ್ನು ಹಾಕ್ಕೊಂಡಿದ್ದೀನಿ। ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು। ನೀವು ಈ ಕಲರನ್ನು 1 ಕಪ್ಪಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಕಲರನ್ನು ಮಿಕ್ಸ್ ಮಾಡ್ಕೊಳ್ಳಿ, ಮಿಕ್ಸ್ ಮಾಡಿ ಇದರಲ್ಲಿ ಮಿಕ್ಸ್ ಮಾಡಿ। ಈ ಕಲರಲ್ಲಿ ಇರೋದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು। ನಾವು ಈ ನಾನು ಗ್ರೀನ್ ಕಲರ್ ಮಿಕ್ಸ್ ಮಾಡ್ಕೊಳ್ತಾ ಇರೋದು ಸ್ಪೂನನ್ನು ನೀವು ರೆಡ್ಡಲ್ಲಿ ಹಾಕಬೇಡಿ, ಯಾಕಂದರೆ ಈ ಕಲರ್ ಅದರಲ್ಲಿ ಮಿಕ್ಸ್ ಆಗಿಬಿಡುತ್ತೆ। ಬೇರೆ ಬೇರೆ ಸ್ಪೂನಲ್ಲಿ ಇಟ್ಕೊಂಡು ಬೇರೆ ಬೇರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು। ಈ ಕಲರೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಬಹಳ ಚೆನ್ನಾಗಿ ತಿನ್ನಲಿಕ್ಕೆ ಅವ್ರಿಗೆ ಇಷ್ಟ ಬರುತ್ತೆ, ನೀವು ಟ್ರೈ ಮಾಡಿ। ನೀವು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ। ನೋಡಿ, ನೀವು ಟೇಸ್ಟಿಗೆ ತಕ್ಕಂತೆ ಉಪ್ಪನ್ನು ಹಾಕ್ಕೊಳ್ಳಿ। ನಾನು ಸ್ಟೀಲ್ ಪ್ಲೇಟ್ಗಳನ್ನು ತಗೊಳ್ತಾ ಇದ್ದೀನಿ, ಸ್ಟೀಲ್ ಪ್ಲೇಟೇ ತಗೊಳ್ಬೇಕು। ಅದರಲ್ಲೇ 1 ಸ್ಪೂನ್ ನಾನು ಈ ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಚೆನ್ನಾಗಿ ಹರಡ್ಸ್ಕೊಳ್ತೀನಿ। ನೀವು 1-10 ಪ್ಲೇಟ್ನಲ್ಲಿ ಹಾಕ್ಕೊಂಡು ಮೊದಲು ಇಟ್ಕೊಳ್ಬೇಕು। ನೆಕ್ಸ್ಟ್ ನಾನು 1 ಪಾತ್ರೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಕೊಳ್ತೀನಿ, ಆ ನೀರು ಕುದಿಬೇಕು, ಚೆನ್ನಾಗಿ ಕುದಿತಾ ಇರಬೇಕು। ನೋಡಿ, ಈ ಥರ ಖಾಲಿ ಪ್ಲೇಟನ್ನು ಎಲ್ಲ ಹಾಕಿ ಇಟ್ಕೊಳ್ತಾ ಇರಬೇಕು। ಇದು ಈಗ ಸ್ವಲ್ಪ ಫಾಸ್ಟಾಗಿ ನೀರೆಲ್ಲ ತಣ್ಣಗಾಗ್ಬಿಡುತ್ತೆ ನಾವು ಮೆಲ್ಲಕ್ಕೆ ಮಾಡ್ತಾ ಇದ್ರೆ, ಹಾಗಾಗಿ ಚೆನ್ನಾಗಿ ಸ್ವಲ್ಪ ಫಾಸ್ಟಾಗಿ ಬೇಗ ಬೇಗ ಮಾಡಬೇಕು।
ಈ ತರ ಒಂದು 5 ರಿಂದ 10 ಪ್ಲೇಟ್ ಅಲ್ಲಿ ನಾವು ಮಾಡ್ಕೊಂಡು ಇಟ್ಕೊಂಡು ಆ ಬಿಸಿನೀರ್ ಮೇಲೆ ನಾವು ಪ್ಲೇಟ್ ಅನ್ನು ಇಡಬೇಕು ನೋಡಿ ಈ ತರ ಮಾಡ್ಕೊಂಡು ಇಟ್ಕೊಳ್ಳಿ ನೋಡಿ ಕುದಿತಾ ಇರೋ ಅದು ನೀರು ಅದರ ಮೇಲೆ ಈ ತರ ಪ್ಲೇಟ್ ಇಡಬೇಕು ಇದು ಬರಿ ಹವೆಯಲ್ಲಿ ಇದು ಚೆನ್ನಾಗಿ ಇದಾಗುತ್ತೆ ಈ ತರ ಮತ್ತೆ ಪ್ಲೇಟ್ ಅನ್ನು ತಿರುಗಿಸಿ ಇಡಬೇಕು ಒಂದು 2-2 ನಿಮಿಷಕ್ಕೆ ನಾವು ಒಂದು ಪ್ಲೇಟ್ ಅನ್ನು ಈ ತರ ಇಡಬೇಕು ಮತ್ತೆ ಅದನ್ನ ಉಲ್ಟಾ ಮಾಡಿ ಇಡಬೇಕು ಮತ್ತೆ ತೆಗಿತಾ ಇರಬೇಕು ನೋಡಿ ಪ್ಲೇಟ್ ಗಳೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ಸಣ್ಣ ಚಾಕುವಿಂದ ಎಲ್ಲಾ ಸೈಡ್ ಇಂದ ಈ ತರ ಮಾಡ್ಕೊಂಡು ತೆಗಿಬೇಕು ನೀವು ಒಂದು ಸ್ಮೂತ್ ಕಾಟನ್ ಬಟ್ಟೆ ಮೇಲೆ ಒಣಗಲಿಕ್ಕೆ ತಕ್ಕ ತಕ್ಕ ಹಾಕಬೇಕು ಈ ಎಲ್ಲಾ ಹಪ್ಪಳ ಒಣಸ್ಕಲಿಕ್ಕೆ ನಮಗೆ ಏನು ಬಿಸಿಲು ಬೇಕಾಗಿರೋದಿಲ್ಲ ನೀವು ಮನೆ ಒಳಗೆ 2 ದಿನ ಗಾಳಿಯಲ್ಲಿ ಒಣಸಬಹುದು ನೆಕ್ಸ್ಟ್ 1 ಗಂಟೆ ಬಿಸಿಲಲ್ಲಿ ಇಟ್ಟು ತೆಗೆದುಕೊಂಡು ಬಂದು ಒಂದು ಬಾಕ್ಸ್ ನಲ್ಲಿ ಇಟ್ಟು 1 ವರ್ಷದವರೆಗೆ ನಾವು ಇಟ್ಕೊಳ್ಳಬಹುದು ಇದು ಜಾಸ್ತಿ ವೇಸ್ಟ್ ಆಗಲ್ಲ ಮತ್ತೆ ಕೆಲಸನು ಕಡಿಮೆ ಆಗುತ್ತೆ ಮಕ್ಕಳಿಗೆ ಬಹಳ ಇಷ್ಟ ಆಗುತ್ತೆ ನೀವು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ಕಾಮೆಂಟ್ ಮಾಡಿ ಹೇಗಾಗಿದೆ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ ಅನ್ನು ಲೈಕ್ ಮಾಡಿ ಶೇರ್ ಮಾಡಿ ಈ ತರ ನೀವು ಎಲ್ಲ ತೆಗೆದು ಒಂದು ಸೈಡ್ ಅಲ್ಲಿ ಹಾಕ್ತಾ ಬರ್ರಿ ನನ್ನ ಮನೆ ಒಳಗೆ ಎಲ್ಲ ತೆಗೆದು ಹಾಕೊಂಡಿದ್ದೀನಿ ನೋಡಿ ಇದು ಒಂದ ದಿನದಲ್ಲಿ ಎಲ್ಲ ಒಣಗಿ ಬಿಡುತ್ತೆ ಗಾಳಿಗೆ ಇದಕ್ಕೇನ್ ಬಿಸಿಲು ಏನು ಬೇಕಾಗಿರೋದಿಲ್ಲ ನೋಡಿ ನಾನು ಒಣಗಿದ ಮೇಲೆ ಹಪ್ಪಳವನ್ನ ಟೇಸ್ಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀನಿ ಬಹಳ ಚೆನ್ನಾಗಿ ಹಗುರವಾಗಿ ಇದು ಎಣ್ಣೆಯಲ್ಲಿ ಕರೀತಾ ಇದೆ ನೀವು ಒಂದ್ಸಲಿ ಟ್ರೈ ಮಾಡಿ